ಹೃದಯಾನ ಮಾಡಿಕೊಟ್ಟ ದೇವ ಎರಡು ಭಾಗವ ಸಮಪಾಲು ಮಾಡಿ ಹಂಚಿಬಿಟ್ಟ ಒಂದೇ ಪ್ರೇಮವ ಮರಳಿ ಮನಸಾಗಿದೆ ಮರಳಿ ಮನಸಾಗಿದೆ ಮರಳಿ ಮನಸಾಗಿದೆ ಮರಳಿ ಮನಸಾಗಿದೆ. ದೊಡ್ಡತ್ತೆ, ನಾನಿಲ್ಲ ಅಂತ ಆಯ್ತಿದ್ದೀರಾ ನೀವು? ಛೇ, ಈ ಮನೆಗೆ ಯಾವಾಗಲೂ ನೀವು ಆಲದ ಮರ ಇದ್ದ ಹಾಗೆ. ನಾವೆಲ್ಲರೂ ನಿಮ್ಮಲ್ಲಿ ಆಶ್ರಯ ಪಡ್ಕೊಂಡಿರೋ ಹಕ್ಕಿಗಳು. ಆ ಹಕ್ಕಿಗಳಲ್ಲಿ ನಿಮ್ಮ ಮಡಲಲ್ಲಿ ಮಲಗುವಂಥ ಪುಟ್ಟ ಹಕ್ಕಿ ನಾನು. ಮಲ್ಕೊಳ್ಳ? ಈಗ ಹೇಳಿ, ನಾನು ಸತ್ತಿದ್ದೀನ ಅತ್ತೆ? ನಿಮ್ಮ ಮನಸ್ಸಿನಲ್ಲೇ ಇದ್ದೀನಿ ತಾನೆ? ಬಾವ, ನಿಮ್ಮ ಕಣ್ಣಲ್ಲಿ ಯಾಕೆ ನೀರು? ದೇಶಕ್ಕೋಸ್ಕರ ಹೋರಾಡಬೇಕಾದ್ರೆ ಅದೆಷ್ಟು ಗುಂಡುಗಳನ್ನ ಎದುರಿಸಿದ್ದೀರಿ. ಜೊತೆಯಲ್ಲಿರೋ ಸ್ನೇಹಿತ ಗುಂಡು ಬಿದ್ದು ಸತ್ರು ದೇಶನ ತಲೆಯಲ್ಲಿಟ್ಕೊಂಡು ಹೋರಾಡಿರೋ ಯೋಧ ನೀವು. ಯೋಧನಿಗೆ ಸಾವಿಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಕೇಳ್ಕೊಳ್ಳಿ, ನಿಮ್ಮ ಮನಸ್ಸನ್ನು ಕೇಳ್ಕೊಳ್ಳಿ ಮಾವ. ಈ ಯೋಧ ಸತ್ತಿದ್ದಾನ ಅಂತ ನಿಮ್ಮ ಮನಸ್ಸಿನಲ್ಲೇ ಇದ್ದಾನೆ ತಾನೆ? ಅತ್ತೆ, ನನ್ನ ತಾಯಿ ನನಗೆ ಹಾಲು ಕುಡಿಸಿ ಬೆಳೆಸಿದ್ರು. ಆದರೆ ನೀವು ಕೈ ತುತ್ತು ಕೊಟ್ಟು ಕಾಪಾಡಿದ್ರಿ. ನೀವು ನನಗೆ ಸಂಬಂಧದಲ್ಲಿ ಅತ್ತೆ ಆಗಿರ್ಬೋದು, ಆದರೆ ಮಮತೆಯಲ್ಲಿ ನನ್ನ ತಾಯಿ. ನಿಮ್ಮ ತಾಯಿ ಕರಳು ಕೇಳಿ ಒಂದ್ಸಲಿ, ನಾನು ಸತ್ತಿದ್ದೀನ? ನಿಮ್ಮ ಮನಸ್ಸಿನಲ್ಲೇ ಇದ್ದೀನಿ ತಾನೆ? ಯಾಕೆ ನನ್ನ ಬಿಟ್ಟು ಹೋದ್ರಿ? ಯಾಕೆ? ನಿನ್ನ ಮನಸ್ಸನ್ನ ಕೇಳು ವೈಷ್ಣವಿ, ಅದೇ ಉತ್ತರ ಕೊಡುತ್ತೆ. ನಾನು ನಿನ್ನ ಮನಸ್ಸಿನಲ್ಲೇ ಇದ್ದೀನಿ ಅನ್ಕೊಂತೀನಿ. ಹೌದು, ನೀವು ನನ್ನ ಮನಸ್ಸಲ್ಲೇ ಇದ್ದೀರ. ಸಾಯೋವರೆಗೂ ನೀವು ನನ್ನ ಮನಸ್ಸಲ್ಲೇ ಇರ್ತೀರ ಶ್ರವಂತ್. ಮತ್ತ್ಯಾಕೆ ಈ ಕಣ್ಣೀರು? ನಾನು ಇದೀನಲ್ಲ. ಯಾರು ನೊಂದ್ಕೋಬೇಡಿ, ನಾನು ನಿಮ್ಮ ಮನಸ್ಸಿನಲ್ಲೇ ಇದ್ದೀನಿ. ನಿಮ್ಮ ನಗುನಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ನಿಮ್ಮ ಒಳಗಡೆನೇ ಇದ್ದೀನಿ.
ನನ್ನ ದೋಸ್ತ್ ಬದುಕಿದ್ದಾನೆ. ಒಂದಲ್ಲ ಒಂದಿನ ಅವನು ಇದೇ ರೀತಿ ಎದ್ದು ಬರ್ತಾನೆ. ಈ ಮನೆಗೆ ಮತ್ತೆ ನನ್ನ ವಾಪಸ್ ಸೇರ್ತಾನೆ. ಮತ್ತೆ ಈ ಮನೆ ನಂದ ಗೋಕುಲ ತರ ಹಾಗೆ ಆಗುತ್ತೆ. ಹಾಗೆ ಆಗುತ್ತೆ. ಯಾಕೋ ಹೀಗೆ ಅಳ್ತಿದೀಯ? ನಮಗೆಲ್ಲ ಸಮಾಧಾನ ಮಾಡಬೇಕು ಅಂತ ನೀನು ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಇಂಥ ಒಳ್ಳೆ ನಾಟಕ ಮಾಡಿ ನೀನೇ ಹೀಗೆ ಬಿಕ್ಕಿ ಬಿಕ್ಕಿ ಹತ್ರ ಹೇಗಪ್ಪ ವಿಕ್ಕಿ? ನಮ್ ಕಣ್ಣೀರ್ ಒರೆಸೋ ನಿನ್ ಕೈ ಮತ್ತೆ ನಿನ್ನಿಂದನೇ ಒದ್ದೆ ಆಗ್ಬಾರ್ದು ಕಂದ. ಯಾಕೆ ಅಳ್ತಾ ಇದೀಯಾ? ಇದು ಅಳು ಅಲ್ಲಪ್ಪ, ಆನಂದ ಬಾಷ್ಪ. ನನ್ನ ದೋಸ್ತ್ ಬರ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಾನೆ ಇತ್ತು. ಈ ಡ್ರಾಮಾ ಮಾಡಿದ್ಮೇಲೆ ಅವನು ಖಂಡಿತ ಬಂದೇ ಬರ್ತಾನೆ ಅನ್ನೋ ಇನ್ನಷ್ಟು ನಂಬಿಕೆ ಜಾಸ್ತಿ ಆಗಿದೆ. ಇನ್ನಷ್ಟು ಉತ್ಸಾಹ ಬಂದಿದೆ. ಏನೋ ಏನೋ ಒಂಥರ ಪಾಸಿಟಿವ್ ಫೀಲ್ ಬಂದಿದೆ ಅಪ್ಪ. ಇಲ್ಲ, ನನ್ನ ದೋಸ್ತ್ ಬರ್ತಾನೆ, ಶಮನ್ ಬರ್ತಾನೆ, ಬಂದೇ ಬರ್ತಾನೆ. ವಿಕ್ರಾಂತ್ ಸರ್, ನೀವಿಷ್ಟು ಕೇಳ್ಕೊತಾ ಇದ್ದೀರಾ ಅಂತನಾದ್ರೂ ಆ ಶಿವ ನಿಮ್ಮ ಆಸೆನ ಈಡೇರಿಸ್ತಾನೆ. ಹಾಗಂತ ನಾವೆಲ್ಲರೂ ಬೇಡ್ಕೋತೀವಿ.